ಹಾಯ್ ಹೆಲೋ ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ವಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಅಂತೂ ತುಂಬಾ ಸ್ಪೆಷಲ್ ಆಗಿರುತ್ತೆ. ಸ್ಕಿಪ್ ಮಾಡದೆ ಎಂಡ್ ತನಕನೂ ನೋಡಿ. ಹೊಸದಾಗಿ ಲಾಗ್ಸ್ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಬೋದು. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇವತ್ತೇನಪ್ಪ ಸ್ಪೆಷಲ್ ಅಂದರೆ ಹಳ್ಳಿ ತಿಂಡಿ. ತುಂಬ ವರ್ಷ ಆಯಿತು ಈ ತಿಂಡಿಯನ್ನು ತಿಂದೆ. ನಮ್ಮ ಕಡೆ ನಾವು ಕಾಯಿ ವಡೆ ಅಂತ ಹೇಳ್ತೀವಿ. ಕುಂದಾಪುರದವರೆಲ್ಲರೂ ಹೀಗೆ ಕರೀತಾರೆ ಈ ತಿಂಡಿಯನ್ನು. ಇವಾಗ ಏನಾಗಿದೆ ಅಂದರೆ ಏನು ಹಳೆ ತಿಂಡಿ ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಅಂದರೆ ನಾವು ಹೊಸ ಹೊಸ ಫುಡ್ಗೆಲ್ಲ ಅಡ್ಜಸ್ಟ್ ಆಗ್ತಾ ಇದ್ದೀವಲ್ಲ, ಸೊ ಹಾಗಾಗಿ. ಬಟ್ ಹಳೆ ತಿಂಡಿ ಅಂದರೆ ಅದೊಂಥರ ಸ್ಪೆಷಲ್. ಅದರಲ್ಲಿ ತುಂಬ ಮೆಮೊರೀಸ್ ಕೂಡ ಇರುತ್ತೆ. ನಾವು ತುಂಬ ವರ್ಷದ ನಂತರ ಇವಾಗ ಈ ತಿಂಡಿ ಮಾಡ್ತಾ ಇರೋದು. ಸೊ ಇವಾಗ ತಿನ್ನುವಾಗ ಅನಿಸುತ್ತೆ, ಮೊದಲೆಲ್ಲ ಅಜ್ಜಿ ಮಾಡಿಕೊಡ್ತಾಯಿದ್ರು, ಒಲೆಯಲ್ಲಿ ಮಾಡ್ತಾಯಿದ್ದು, ಶಾಲೆಯಿಂದ ಬಂದ ತಕ್ಷಣ ತಿಂತಾಯಿದ್ವಿ, ಇದೆಲ್ಲನೂ ನೆನಪಾಗತ್ತೆ. ಸೊ ತುಂಬ ದಿವಸದ ನಂತರ ನನಗೆ ಇವಾಗ ಕಾಯಿ ವಡೆ ತಿನ್ನಬೇಕಂತ ಅನಿಸ್ತು. ಅದಲ್ಲದೆ ಒಬ್ಬರು ಕಾಮೆಂಟ್ ಮಾಡಿದರು ಕಾಯಿ ವಡೆ ರೆಸಿಪಿ ಹಾಕಿ ಅಂತ ಹೇಳಿ. ಸೊ ಹಾಗಾಗಿ ಇವತ್ತಿನ ಸ್ಪೆಷಲ್ ಕಾಯಿ ವಡೆ. ನಾನು ಬಾಳೆ ಎಲೆಯನ್ನು ತೊಗೊಂಡಿದ್ದೀನಿ. ಇದನ್ನು ವಾಶ್ ಮಾಡಬೇಕು. ನೆಕ್ಸ್ಟು ಬನ್ನಿ ತಿಂಡಿ ರೆಡಿ ಮಾಡೋಣ. ಮೊದಲಿಗೆ ನಾವು ಕಾಯಿ ವಡೆ ಮಾಡಲಿಕ್ಕೆ ಹಿಟ್ಟನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ಈ ಥರ ಒಂದು ಲೋಟದಲ್ಲಿ 2 ಲೋಟದಷ್ಟು ಅಕ್ಕಿಯನ್ನು ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಒಣಸ್ಕೋಬೇಕಾಗತ್ತೆ ನಾವು. ನಾನಿಲ್ಲಿ ಅಕ್ಕಿಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಿಸ್ಕೊಳ್ತಾ ಇದ್ದೀನಿ. ವೈಟ್ ರೈಸ್, ಬಟ್ ಸೋನಾ ಮಸೂರಿ ಅಕ್ಕಿ ಅಲ್ಲ, ದೋಸೆ ಅಕ್ಕಿ. ಡೈಲಿ ನಾವು ದೋಸೆಗೆಲ್ಲ ಯೂಸ್ ಮಾಡ್ತೀವಲ್ಲ, ಅದೇ ಅಕ್ಕಿಯನ್ನು ತೊಳೆದ್ಬಿಟ್ಟು ಚೆನ್ನಾಗಿ ಒಣಗಿಸ್ಕೊಳ್ತಾ ಇದ್ದೀನಿ. ತುಂಬ ಡ್ರೈ ಆಗಬೇಕು, ಫುಲ್ಲು ಒಣಗಬೇಕಂತ ಏನಿಲ್ಲ. ಸ್ವಲ್ಪ ತೇವ ತೇವ ಇದ್ದವಾಗಲೇ ಮಿಕ್ಸಿಯಲ್ಲಿ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಬೇಕು. ಸೋನಾ ಮಸೂರಿ ಅಕ್ಕಿಯಿಂದ ಈ ವಡೆ ಮಾಡ್ಕೊಳ್ಳಿಕ್ಕಾಗಲ್ಲ, ಸೊ ಹಾಗಾಗಿ ನಾನು ನಾರ್ಮಲ್ ಆಗಿರುವ ದೋಸೆ ಅಕ್ಕಿಯನ್ನು ತಗೊಂಡಿದ್ದೀನಿ. ನಾನು ತೆಂಗಿನ ತುರಿ ಎಷ್ಟು ತೊಗೊಂಡಿದ್ದೀನಿ ಅಂದರೆ, ಈ ಥರ ಒಂದು ಫುಲ್ಲು ದೊಡ್ಡ ತೆಂಗಿನಕಾಯಿ ತೊಗೊಂಡು ಅದರಲ್ಲಿ ಒಂದು ಅರ್ಧ ಭಾಗ ಫುಲ್ ಹಾಕಿದ್ದೀನಿ, ಮತ್ತು ಇನ್ನೊಂದರಲ್ಲಿ ಒಂದು ಸ್ವಲ್ಪ ಹಾಕಿದ್ದೀನಿ. ಆಯಿತಾ? ಇಲ್ಲಿ ಕಾಯಿ, ಬೆಲ್ಲ ಮತ್ತು ಏಲಕ್ಕಿಯನ್ನು ಹಾಕಿದ್ದೀವಿ. ನೆಕ್ಸ್ಟು ಅವಲಕ್ಕಿಯನ್ನು ತೊಳೆದ್ಬಿಟ್ಟು ಇದ್ರ ಜೊತೆ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ಇದರಲ್ಲಿ ಒಂದಷ್ಟು ಅವಲಕ್ಕಿಯನ್ನು ತೊಗೊಂಡಿದ್ದೀವಿ ನೋಡಿ, ಒಂದು ಮುಷ್ಟಿ ಮತ್ತು ಒಂದು ಸ್ವಲ್ಪ ಎಕ್ಸ್ಟ್ರಾ. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ರುಬ್ಕೊಳ್ತೀನಿ. ಅವಲಕ್ಕಿಯನ್ನು ತೊಳೆದ್ಬಿಟ್ಟು ಚೆನ್ನಾಗಿ ಹಿಂಡಿ ಹಾಕ್ತಾಯಿದ್ದೀವಿ. ಆವಾಗಲೇ ಪೌಡ್ರ್ ಮಾಡಿ ಇಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಸೇರಿಸಿದ್ದೀವಿ. ನೀರು ಮಾತ್ರ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಡ್ಬೇಕಂದ್ರೆ ತಿಕ್ಕಾಗಿರಬೇಕು. ಅಂದರೆ ಸ್ವಲ್ಪ ನೀರು ಜಾಸ್ತಿ ಆಗಿದ್ರೂ ಚೆನ್ನಾಗಿ ಬರೋಲ್ಲ. ಸೊ ಹಾಗಾಗಿ ನೀರು ಹಾಕ್ಕೊಳ್ಳುವಾಗ ಮಾತ್ರ ಸ್ವಲ್ಪ ಹುಷಾರಾಗಿರಬೇಕು. ಇಲ್ಲಿ ಒಂದು 1/4 ಚಮಚದಷ್ಟು ಉಪ್ಪನ್ನು ಹಾಕ್ತಿದ್ದೀನಿ.
ಈ ನೀರನ್ನು ವೇಸ್ಟ್ ಮಾಡಲಿಕ್ಕಿಲ್ಲ, ಆಮೇಲೆ ಯೂಸ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ನಾವು ತೆಗೆದಿಟ್ಕೊಳ್ತೀವಿ. ಮೊದಲೆಲ್ಲ ಹೇಗಂದರೆ ಈ ರೀತಿ ಗೆರಟೆ ಯೂಸ್ ಮಾಡ್ತಾ ಇದ್ದದಾಯ್ತಾ, ಆದರೆ ಗೆರಟೆ ಈ ರೀತಿ ಇರ್ತಿರ್ಲಿಲ್ಲ. ಅದನ್ನು ಚೆನ್ನಾಗಿ ನೈಸ್ ಮಾಡಿ ಒಂದು ರೀತಿ ಬೌಲ್ ರೀತಿ ಮಾಡಿ ಇಡ್ತಾಯಿದ್ರು. ಸೊ ಇವಾಗ ನಾವು ಕೂಡ ಅರಿಯೋಕಲ್ಲಿ ಯೂಸ್ ಮಾಡೋದು ತುಂಬ ಅಂದರೆ ತುಂಬಾ ಕಡಿಮೆ. ಸೊ ಹಾಗಾಗಿ ಆ ಥರ ಗೆರಟೆ ಇಲ್ಲ ಇವಾಗ. ಇಲ್ಲಿ ಬಾಳೆ ಎಲೆಯನ್ನು ತೊಳೆದುಕೊಂಡು ಅದ್ರ ಮೇಲೆ ನಾವು ಹಿಟ್ಟನ್ನು ಈ ರೀತಿಯಾಗಿ ಹಚ್ಕೊಳ್ಬೇಕಾಗತ್ತೆ. ನಾವು ಆವಾಗಲೇ ಎಕ್ಸ್ಟ್ರಾ ನೀರನ್ನು ತೆಗೆದಿಟ್ಕೊಂಡಿದ್ದೀವಲ್ಲ, ಅದರಲ್ಲಿ ಕೈಯನ್ನು ಡಿಪ್ ಮಾಡಿಕೊಂಡು ಈ ರೀತಿಯಾಗಿ ಹಚ್ಕೊಳ್ಬೇಕು. ಇಲ್ಲ ಅಂದರೆ ಕೈಗೆ ಅಂಟುತ್ತೆ. ಸೊ ಅಂಟಬಾರ್ದು ಅಂತ ಆ ನೀರಲ್ಲಿ ಕೈಯನ್ನು ಡಿಪ್ ಮಾಡ್ಕೊಳ್ಬೋದು. ಎಣ್ಣೆ ಬಿಸಿ ಆಗ್ತಾ ಇದೆ. ಎಣ್ಣೆ ಏನಾದರೂ ಸರಿಯಾಗಿ ಬಿಸಿ ಆಗಿಲ್ಲ ಅಂದರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಅಂದರೆ ಎಣ್ಣೆ ಜಾಸ್ತಿ ಹಿಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಹಾಗಾಗಿ ಎಣ್ಣೆ ಸರಿಯಾಗಿ ಬಿಸಿ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಓಕೆ, ತೆಗಿ. ಓಕೆ, ನೋಡಿ ಗರ್ಗರಿಯಾದ ಕಾಯಿ ವಡೆ ರೆಡಿ. ಅಂದರೆ ಮೇಲ್ಗಡೆ ಫುಲ್ಲು ಕ್ರಿಸ್ಪಿ ಇರುತ್ತೆ. ಟ್ರೈ ಮಾಡೋಣ ಆಯಿತಾ? ಬಿಸಿ ಬಿಸಿ. ಮೇಲ್ಗಡೆ ಫುಲ್ಲು ಕ್ರಿಸ್ಪಿ ಆಗಿರುತ್ತೆ, ಇನ್ಸೈಡ್ ನೋಡಿ ಒಂಥರ ಸಾಫ್ಟ್ ಆಗಿರುತ್ತೆ, ಇರುತ್ತೆ. ಇದಕ್ಕೆ ಏಲಕ್ಕಿ ಫ್ಲೇವರ್ ಕೂಡ ಬರ್ತಾ ಇದೆ. ಬೆಲ್ಲ, ಕಾಯಿ, ಸ್ಪೆಷಲ್ ತಿಂಡಿ ಅಂತ ಹೇಳ್ಬೋದು ಹಳ್ಳಿ. ಅಯ್ಯೋ ಬಿಸಿ, ಅಜ್ಜಿಗೆ ಜಾಸ್ತಿ ಬಿಸಿ ತಿನ್ಲಿಕ್ಕೆ ಆಗಲ್ಲಂತೆ, ಬಾಯಿಗುಳಿ. ಅಜ್ಜಿ ಮೊದ್ಲೆಲ್ಲ ಈ ತರ ಸೌಟ್ ಇದ್ದಿತ್ತಾ? ನಮ್ಮ ಕಾಲದಾಗಿಲ್ಲ. ಮತ್ತೆ ಹೇಗೆ ತೆಗಿತಿದ್ರಿ? ಅದು ಒಂದು ಪಡಿ ಕಡ್ಡಿಯಲ್ಲಿ ಹಿಡಿ ಕಡ್ಡಿಯಲ್ಲಿ ಮಾಡ್ಕೊಂಡು ಈಗ ಹೋಗ್ತಿರ್ತಾವೆ. ಓ ನೋಡಿ, ತುಂಬಾ ಹಿಂದೆ ಅಂದ್ರೆ ಇವರೆಲ್ಲ ಚಿಕ್ಕವರಿದ್ದಾಗ ಒಂದೇ ಈ ಕೊಡೆ ಕಡ್ಡಿ ಇರುತ್ತಲ್ಲ, ಛತ್ರಿಯಿಂದ ಸ್ಟಿಕ್ ತರ ಇರುತ್ತಲ್ಲ ಅದು, ಇಲ್ಲ ಅಂದ್ರೆ ಹಿಡಿ ಪೊರ್ಕೆ ಕಡ್ಡಿ, ಅದ್ರಲ್ಲಿ ಹೀಗೆ ತೆಗಿಯೋದಂತೆ. ಹೋಲ್ ಮಾಡಿ ತೆಗಿಬೇಕಾಗತ್ತೆ, ಇಲ್ಲಾಂದ್ರೆ ಬರೋದಿಲ್ಲ ಅಲ್ಲ. ಮಿಕ್ಸಿ ಇರ್ತಿರ್ಲಿಲ್ಲ ಅಲ್ಲ, ಹೇಗೆ ಪೌಡರ್ ಮಾಡ್ಕೊಳ್ತಿದ್ರಿ? ಬೇಂಬಾಗು ಕಲ್ಲಿ ಹಾಕಿ ಕುಟ್ಟಿ ಹೊಡಿ ಮಾಡಿ ಅದನ್ನ ತೆಗೆದಿಟ್ಕೊಂಡು ಕಾಯಿ ಮತ್ತೆ ಸೇಮ್ ಮತ್ತೆ ಕಾಯಿ ಸುಲಿಯೋಕೆ ಕಾಯಿ ಸೋಲಕ್ಕೆ ಕತ್ತಿ ಕೈಯಲ್ಲಿ ಇಟ್ಕೊಂಡು ಕತ್ತಿಯಿಂದ ಯಾರಾದ್ರೂ ನೆಂಟ್ರು ಬಂದ್ರೆ ಇದೇ ತಿಂಡಿ ಅವಾಗ ಸ್ಪೆಷಲ್ ಅಂದ್ರೆ.
ಪಾಯಸ ಎಲ್ಲ ಮಾಡೋದು ಕಡಿಮೆ ಇತ್ತಂತೆ. ಆಗಲಿ ಪೈಸ ಇಲ್ಲ. ಇದೇ ತಿಂಡಿ. ಮತ್ತೆ ಯಾವಾಗ ಬೇಕು ಅವಾಗೆಲ್ಲ ಮಾಡ್ತಾ ಇರ್ಲಿಲ್ಲ, ಯಾಕಂದ್ರೆ ಇದು ಸ್ಪೆಷಲ್ ತಿಂಡಿ ಅಲ್ವಾ. ಸೊ ಹಾಗಾಗಿ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕಾಯಿ ವಡೆ ಮಾಡ್ಕೊಡಿ ಅಂತ ಹೇಳಿದೆ. ಅವಾಗೆಲ್ಲ ಶಾಲೆಯಿಂದ ಮನೆಗೆ ಬರೋಕೆ ರೆಡಿ ಇರುವಾಗ ತುಂಬಾ ಖುಷಿ ಆಗ್ತಾ ಇತ್ತು ಮನೆಗೆ ಬಂದು ತಿನ್ನುವಾಗ. ಅದ್ರಲ್ಲೂ ಮತ್ತೆ ಯಾರಾದ್ರೂ ಗೆಸ್ಟ್ ಯಾರಾದ್ರೂ ಬರ್ತಾರಂದ್ರೆ ಫುಲ್ ಖುಷಿ, ಯಾಕಂದ್ರೆ ಕಾಯಿ ವಡೆ ಮಾಡ್ಕೊಡ್ತಾರಲ್ವಾ ಅಂತ. ಲಾಸ್ಟ್ ಒನ್ ಮುಗೀತಾಯ್ತಾ. ಈ ತರ ಉಬ್ತಾ ಇದೆ ಅಲ್ವಾ, ಫುಲ್ ಉಬ್ಬಿ ಆದ ನಂತರನೇ ನಾವು ಟರ್ನ್ ಮಾಡ್ಕೊಳ್ಬೇಕು. ಫಸ್ಟೇ ಟರ್ನ್ ಮಾಡಿದ್ರೆ ಅದು ಚೆನ್ನಾಗಿ ಬರಲ್ಲ. ಕಾಯಿ ವಡೆ ಯಾರ್ಯಾರಿಗೆಲ್ಲ ಫೇವ್ರೇಟ್ ಅಂತ ಹೇಳಿ, ಎಷ್ಟು ಮಿಸ್ ಮಾಡ್ಕೊಂಡ್ರಿ ಅಂತಲೂ ಹೇಳಿ. ಹಾಗೆ ವಿಡಿಯೋ ನೋಡಿದವಾಗ ನಿಮ್ಗೆ ಏನು ಅನಿಸ್ತು, ಏನು ನೆನಪಾಯಿತು ಎಲ್ಲವನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೊಸದಾಗಿ ಲಾಗ್ಸ್ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತಿಂಡಿ ಅಂತೂ ತುಂಬಾನೇ ರುಚಿಯಾಗಿತ್ತು. ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀವಿ. ಇಷ್ಟ ಆದರೂ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್. ಹಾಗೆ ಏನನ್ನಿಸ್ತು ಇವತ್ತಿನ ವಿಡಿಯೋ, ಇದ್ರ ಬಗ್ಗೆ ಕಾಮೆಂಟ್ ಮಾಡಿ ಹೇಳಿ. ಓಕೆ, ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗಲ್ಲಿ. ಸಿ ಯು, ಟೇಕ್ ಕೇರ್, ಬಾಯ್.